ಹಾಯ್ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ವೆಲ್ಕಮ್ ಬ್ಯಾಕ್ ಟು ಸಬೀನಾಸ್ ಕಿಚನ್. ಇವತ್ತು ನಾನು ಮಾಡೋದು ಫ್ರೆಂಚ್ ಫ್ರೈಸ್. ಇದಕ್ಕೆ 3 ಆಲೂಗಡ್ಡೆ, ಇದರನ್ನು ಸಿಪ್ಪೆ ತೆಗೆದು ತೊಳೆದು ಕಟ್ ಮಾಡಿ ಇಡಬೇಕು. ಸಿಪ್ಪೆ ತೆಗೆದು ತೊಳೆದಿದ್ದೇನೆ. ಇನ್ನು ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ಆಲೂಗಡ್ಡೆಯನ್ನು ನೀರು ಹಾಕಿ ತೊಳೆಯಿರಿ. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನೀರು ಬಾಯ್ಲ್ ಆಗುವಾಗ ಆಲೂಗಡ್ಡೆ ಹಾಕಿ ಕಟ್ ಮಾಡಿದ ಆಲೂಗಡ್ಡೆಯನ್ನು ಹಾಕಿ ಒಂದು 2 ನಿಮಿಷ ಬೇಯಿಸಿ ನೀರಿನಲ್ಲಿ. ಎರಡು ನಿಮಿಷ ಕುದಿ ಬಂದಿದೆ. ನಂತರ ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿ ತಣ್ಣಗಾದ ನಂತರ ಒಂದು ಪ್ಲಾಸ್ಟಿಕ್ಕಿಗೆ ಹಾಕಿ 1 ಗಂಟೆ ಹೊತ್ತು ಫ್ರೀಜರಲ್ಲಿ ಇಡಿ. ಫ್ರಿಜ್ಜಲ್ಲಿಟ್ಟ ಆಲೂಗಡ್ಡೆಯನ್ನು ತೆಗೆದು ಫ್ರೈ ಮಾಡಿ. ಎಣ್ಣೆ ಬಿಸಿಯಾದ ನಂತರ ಇದನ್ನು ಹಾಕಿ ಎಣ್ಣೆಯಲ್ಲಿ ಹಾಕುವಾಗ ಸ್ವಲ್ಪ ಮೆಲ್ಲ ಹಾಕಿ, ಏಕೆಂದರೆ ಅದು ಎಣ್ಣೆ ಹೊರಗೆಲ್ಲ ಬಂದು ಕೈಗೆ ಸ್ವಲ್ಪ ಇದಾಗ್ತದೆ, ಬಿಸಿ ತಾಗ್ತದೆ. ಸೆಕೆಯಲ್ಲಿ ಬರುವಾಗ ಕೈ ಇದಾಗ್ತದೆ. ಮೆಲ್ಲನೆ ಸ್ವಲ್ಪ ಈ ಥರ ಮಾಡ್ತಾ ಇರಿ ಎಣ್ಣೆಗೆ. ಆಗ್ತಾ ಬಂತು. ಮೀಡಿಯಮಲ್ಲಿ ಇಡಿ ಗ್ಯಾಸ್. ಫ್ರೈ ಆಗಿದೆ. ಇದನ್ನು ತೆಗೆದು ಒಂದು ಟಿಶ್ಯೂ ಪೇಪರಿಗೆ ಹಾಕಿ. ಇದಕ್ಕೆ ಉಪ್ಪನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿ. ಟೇಸ್ಟಿಯಾದ ಫ್ರೆಂಚ್ ಫ್ರೈಸ್ ಜೊತೆ ಸಾಸ್ ರೆಡಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.